ದೈವವಾಣಿಗೆ ಬೆದರಿದ್ರ ಮಾಜಿ ಸಿಎಂ ಸಿದ್ದರಾಮಯ್ಯ ಪುತ್ರ ಯತೀಂದ್ರ ಎದುರಲ್ಲೇ ಭವಿಷ್ಯ ನುಡಿದಿದ್ದ ಮನೆ ದೇವರು ಸಿದ್ದು ಕುಟುಂಬದ ಮನೆ ದೇವರಾಗಿರುವಂತ ಚಿಕ್ಕಮ್ಮ ತಾಯಿ ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ಚೊಟ್ಟನಹಳ್ಳಿಯ ಚಿಕ್ಕಮ್ಮ ತಾಯಿ ಭವಿಷ್ಯವನ್ನ ನುಡಿದಿದ್ರಂತೆ ಅರ್ಚಕ ಲಿಂಗಣ್ಣ ಮೇಲೆ ಅವಾಹನೆಯಾಗಿದ್ದ ಚಿಕ್ಕಮ್ಮ ತಾಯಿ ಎರಡು ಕ್ಷೇತ್ರಗಳಲ್ಲಿ ಸ್ಪರ್ಧೆಗೆ ಸಲಹೆ ನೀಡಿದ್ದ ಮನೆ ದೇವರು ಒಂದು ಕೋಲಾರ ಮತ್ತೊಂದು ವರುಣ ಈ ಎರಡರಲ್ಲೂ ಸ್ಪರ್ಧೆಗೆ ಸಲಹೆಯನ್ನ ನೀಡಿತ್ತು ದೇವರು ಅನ್ನೋದು ಗೊತ್ತಾಗ್ತಾ ಇದೆ ಜೊತೆಗೆ ಆಪ್ತರು ಕೂಡ ಈ ಎರಡೂ ಕ್ಷೇತ್ರಗಳಲ್ಲೇ ಸಿದ್ದರಾಮಯ್ಯನವರು ಸ್ಪರ್ಧೆ ಮಾಡಬೇಕು ಅಂತ ಹೇಳಿದ್ರಂತೆ ಆದರೆ ಈಗ ಏಕಾಏಕಿಗೆ ಹೈಕಮಾಂಡ್ ನಾಯಕರು ಸರ್ವೆ ನಡೆಸಿ ಇಲ್ಲ ಈ ರೀತಿಯಾಗಿದೆ ಕೋಲಾರದಲ್ಲಿ ಪರಿಸ್ಥಿತಿ ಇನ್ನೂ ಸಂಘಟನೆ ಬಹಳಷ್ಟು ಶಕ್ತಿಯುತವಾಗಬೇಕು ಸದ್ಯದ ಪರಿಸ್ಥಿತಿ ನೋಡಿದರೆ ಸಿದ್ದರಾಮಯ್ಯನವರು ಸೋಲ್ತಾರೆ ಹಾಗಾಗಿ ಸದ್ಯಕ್ಕೆ ಬೇಡ ಅಂತ ಹೇಳಿ ಫ್ರೀಡಮ್ ಆಪಲ್ ಕಲ್ತು ತೈವಾನ್ ಸೀಬೆ ಬೆಳೀತಿದ್ದೀರಾ ಹಾಗಾದ್ರೆ ನಿಮ್ಮ ತೈವಾನ್ ಸೀಬೆ ಹಣ್ಣುಗಳನ್ನ 1 ಕೋಟಿಗೂ ಹೆಚ್ಚು ಫ್ರೀಡಮ್ ಆಪ್ ಬಳಕೆದಾರರಿಗೆ ಯಾವುದೇ ಖರ್ಚಿಲ್ಲದೆ ಮಾರಾಟ ಮಾಡಿ ಹೈಕಮಾಂಡ್ ನಾಯಕರು ಹೇಳಿದ್ದಾರೆ ಇದೆಲ್ಲದರ ನಡುವೆ ಈಗ ದೈವವಾಣಿ ವಿಚಾರವೂ ಕೂಡ ಮುನ್ನೆಲೆಗೆ ಬಂದಿದೆ ಎಸ್ ನೋಡಿ ದೈವವಾಣಿಗೆ ಇಲ್ಲಿ ಸಿದ್ದರಾಮಯ್ಯನವರು ಬೆದರಿದ್ದಾರೆ ಅಂತಾನೆ ಹೇಳಲಾಗ್ತಾ ಇದೆ ಪುತ್ರ ಯತೀಂದ್ರ ಎದುರಲ್ಲೇ ಮನೆ ದೇವರು ಭವಿಷ್ಯವನ್ನು ನುಡಿದಿದ್ದು ಸಿದ್ದರಾಮಯ್ಯ ಕುಟುಂಬದ ಸಿದ್ದರಾಮಯ್ಯ ಅವರ ಕುಟುಂಬದ ಮನೆ ದೇವರಾಗಿರುವಂಥ ಚಿಕ್ಕಮ್ಮ ತಾಯಿ ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ಚೊಟ್ಟನಹಳ್ಳಿಯ ಚಿಕ್ಕಮ್ಮ ತಾಯಿ ಭವಿಷ್ಯವನ್ನು ದೈವವಾಣಿಯನ್ನು ನುಡಿದಿತ್ತಂತೆ ಅರ್ಚಕ ಲಿಂಗಣ್ಣ ಮೇಲೆ ಆವಾಹನೆಯಾಗಿ ಇಲ್ಲಿ ಚಿಕ್ಕಮ್ಮ ತಾಯಿ ಭವಿಷ್ಯವನ್ನು ನುಡಿದಿದ್ದರಂತೆ ಎರಡು ಕ್ಷೇತ್ರಗಳಲ್ಲಿ ಸ್ಪರ್ಧೆಗೆ ಸಲಹೆಯನ್ನು ನೀಡಿದ್ದು ಮನೆ ದೇವರು ಒಂದು ಕಡೆ ಚಾಕಿಂದ ಕಟ್ಟಪ್ಪ ಮನುಷ್ಯ ತಪ್ಪಾಗುತ್ತೆ ಎರಡು ಕಡೆ ಚಾಕಿ ಬರ್ತಾ ಇದ್ದಾನೆ ಒಂದು ಎರಡು ಕಡೆ ಬಾವು ಪಾಲು ಜಾಸ್ತಿ ಎರಡು ಕಡೆ ನೋಡಾಯ್ತು ಎರಡು ಕಡೆ ಕಟ್ಟು ಪ್ರಾಣಿನ ಎರಡು ಬಾಹುಬಲ ಬೇಕಾದ್ರೆ ಅವ್ರಿಗೆ ಅವಸರ ಸಿಕ್ಕಿದ್ರೆ ಯಾವ ಟೈಮಲ್ಲಿ ಬಂದು ನನ್ನ ಆಸೆ ಓದ್ತೀನಿ ಮೂಲ ಎಸ್ ಆ ದೃಶ್ಯದಲ್ಲಿ ನಿಮಗೆ ತೋರಿಸ್ತಾ ಇದ್ದೀವಿ ಅರ್ಚಕ ಲಿಂಗಣ್ಣ ಅವರ ಮೇಲೆ ದೇವರು ಬಂದು ಇಲ್ಲಿ ಭವಿಷ್ಯವನ್ನು ನುಡಿದಿತ್ತು ಎರಡೂ ಕಡೆ ಕೈ ಚಾಚಬೇಕು ಅಂದರೆ ಎರಡೂ ಕ್ಷೇತ್ರಗಳಲ್ಲೂ ಕೂಡ ಸ್ಪರ್ಧೆಗೆ ಸಲಹೆಯನ್ನು ನೀಡಿದ್ದು ಮನೆ ದೇವರು ಹಾಗಾಗಿಯೇ ಸಿದ್ದರಾಮಯ್ಯನವರು ಎರಡು ಕಡೆ ಸ್ಪರ್ಧೆ ಮಾಡಬೇಕು ಅನ್ನೋ ಆಸೆಯಲ್ಲಿದ್ದರು ಆದರೆ ಕಾಂಗ್ರೆಸ್ನ ನಾಯಕರು ಭಾಳ ಸ್ಪಷ್ಟವಾಗಿ ಹೇಳಿದರು ಯಾರಿಗೂ ಕೂಡ ಎರಡು ಕ್ಷೇತ್ರಗಳಲ್ಲಿ ಸ್ಪರ್ಧೆಗೆ ಅವಕಾಶ ಇಲ್ಲ ಒಂದೇ ಕಡೆ ಸ್ಪರ್ಧೆ ಮಾಡಬೇಕು ಅಂತ ಹೇಳಿ ಆಗ ಸಿದ್ದರಾಮಯ್ಯನವರು ಭಾಳ ಸ್ಪಷ್ಟವಾಗಿ ಒಂದು ನಿರ್ಧಾರಕ್ಕೆ ಬಂದಿದ್ದರು ಕೋಲಾರದಿಂದಲೇ ನಾನು ಸ್ಪರ್ಧೆ ಮಾಡ್ತೀನಿ ಅಲ್ಲೇ ಗೆಲ್ಲುವಂಥ ನಿರೀಕ್ಷೆ ನನಗೆ ಹೆಚ್ಚಿದೆ ಅನ್ನೋ ಒಂದು ನಿಟ್ಟಿನಲ್ಲಿ ಅಂದರೆ ನನಗೆ ಬೆಂಬಲ ಭಾಳಷ್ಟು ವ್ಯಕ್ತವಾಗ್ತಾ ಇದೆ ಅನ್ನೋ ಒಂದು ನಿಟ್ಟಿನಲ್ಲೂ ತಮ್ಮ ಆಪ್ತರ ಬಳಿ ಹೇಳಿಕೊಂಡಿದ್ದರು ಆದರೂ ಕೂಡ ಮಾಧ್ಯಮದ ಬಳಿ ಮಾತನಾಡ್ತಾ ಇರುವಂಥ ಸಂದರ್ಭದಲ್ಲಿ ಇಲ್ಲ ನಾನು ಇನ್ನೂ ಡಿಸೈಡ್ ಮಾಡಿಲ್ಲ ಏನು ಹೈಕಮಾಂಡ್ ನಾಯಕರ ಒಂದು ಏನು ಹೇಳ್ತಾರೆ ಅವರು ಏನು ಹೇಳ್ತಾರೆ ಅದರ ಮೇಲೆ ನಾನು ಡಿಸೈಡ್ ಮಾಡ್ತೀನಿ ಅನ್ನೋ ಒಂದು ನಿಟ್ಟಿನಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ದರು ಅದಾದ ನಂತರ ಅವರೇ ಘೋಷಣೆ ಮಾಡಿದರು ಬಹಿರಂಗವಾಗಿ ನಾನು ಇಲ್ಲಿಂದಾನೇ ಸ್ಪರ್ಧೆ ಮಾಡ್ತೀನಿ ಅಂದರೆ ಕೋಲಾರದಿಂದಲೇ ಸ್ಪರ್ಧೆ ಮಾಡ್ತೀನಿ ಅಂತ ಹೇಳಿ ಫ್ರೀಡಮ್ ಆಪಲ್ ಕಲ್ತು ತೈವಾನ್ ಸೀಬೆ ಬೆಳೀತಿದ್ದೀರಾ ಹಾಗಾದ್ರೆ ನಿಮ್ಮ ತೈವಾನ್ ಸೀಬೆ ಹಣ್ಣುಗಳನ್ನ 1 ಕೋಟಿಗೂ ಹೆಚ್ಚು ಫ್ರೀಡಮ್ ಆಪ್ ಬಳಕೆದಾರರಿಗೆ ಯಾವುದೇ ಖರ್ಚಿಲ್ಲದೆ ಮಾರಾಟ ಮಾಡಿ